ಕಾಲದಲ್ಲಿ ರಾಮಣ್ಣ ಎಂಬ ಟೋಪಿ ವ್ಯಾಪಾರಿ ಇದ್ದನು. ಆತ ಪ್ರತಿದಿನ ಪಟ್ಟಣದಿಂದ ಹಳ್ಳಿಗೆ ಬಣ್ಣ ಬಣ್ಣದ ಟೋಪಿಗಳನ್ನು ಮಾರಲು ಹೋಗುತ್ತಿದ್ದನು. ಅವನ ಬಳಿ ಹಳದಿ, ಕೆಂಪು, ನೀಲಿ ಹೀಗೆ ನಾನಾ ರೀತಿಯ ಟೋಪಿಗಳಿದ್ದವು. ಒಂದು ದಿನ ಬಿಸಿಲು ತುಂಬಾ ಹೆಚ್ಚಾಗಿತ್ತು. ರಾಮಣ್ಣ ಟೋಪಿಗಳನ್ನು ತಲೆಯ ಮೇಲೆ ಹೊತ್ತು ನಡೆಯುತ್ತಾ ದಣಿದು ದಾರಿಯಲ್ಲಿದ್ದ ಒಂದು ದೊಡ್ಡ ಆಲದ ಮರದ ಕೆಳಗೆ ವಿಶ್ರಾಂತಿ ತೆಗೆದುಕೊಳ್ಳಲು ನಿರ್ಧರಿಸಿದ. ಅವನು ಟೋಪಿಗಳ ಬುಟ್ಟಿಯನ್ನು ಪಕ್ಕದಲ್ಲಿ ಇಟ್ಟು ಮರದ ನೆರಳಿನಲ್ಲಿ ಬೇಗನೆ ನಿದ್ರೆಗೆ ಜಾರಿದ. ಆ ಮರದಲ್ಲಿ ಮಂಗಗಳ ದೊಡ್ಡ ಗುಂಪು ವಾಸಿಸುತ್ತಿತ್ತು. ರಾಮಣ್ಣ ನಿದ್ರಿಸುತ್ತಿದ್ದಾಗ ಆ ಕುಚೇಷ್ಟೆಯ ಕೋತಿಗಳು ಬುಟ್ಟಿಯನ್ನು ನೋಡಿದವು. ಏನಿದು ಬಣ್ಣ ಬಣ್ಣದ ವೃತ್ತಾಕಾರದ ವಸ್ತುಗಳು ಎಂದು ಅವು ಅಚ್ಚರಿಗೊಂಡವು. ಒಂದು ಧೈರ್ಯಶಾಲಿ ಕೋತಿ ನಿಧಾನವಾಗಿ ಕೆಳಗಿಳಿದು ಬಂತು. ಅದು ಬುಟ್ಟಿಯ ಮುಚ್ಚಳವನ್ನು ತೆಗೆದು ನೋಡಿತು. ಬಣ್ಣದ ಟೋಪಿಗಳು ಅದಕ್ಕೆ ಬಹಳ ಇಷ್ಟವಾದವು. ಆ ಕೋತಿ ಒಂದು ಕೆಂಪು ಟೋಪಿಯನ್ನು ತೆಗೆದುಕೊಂಡು ತನ್ನ ತಲೆಯ ಮೇಲೆ ಹಾಕಿಕೊಂಡಿತು. ಇದನ್ನು ನೋಡಿದ ಉಳಿದ ಕೋತಿಗಳು ಕೂಡ ಕೆಳಗಿಳಿದು ಬಂದವು. ಪ್ರತಿಯೊಂದು ಕೋತಿ ಒಂದೊಂದು ಟೋಪಿಯನ್ನು ತೆಗೆದುಕೊಂಡು ತಮ್ಮ ತಲೆಯ ಮೇಲೆ ಹಾಕಿಕೊಂಡು ಮರ ಏರಿ ಕುಳಿತುಕೊಂಡವು. ಮರದ ಮೇಲೆ ಕುಳಿತ ಕೋತಿಗಳು ತಲೆಯ ಮೇಲೆ ಟೋಪಿಗಳನ್ನು ಧರಿಸಿ ಜೋರಾಗಿ ಕಿಚಿ ಕಿಚಿ ಎಂದು ಸದ್ದು ಮಾಡಿ ಆಡಲು ಶುರು ಮಾಡಿದವು. ಸ್ವಲ್ಪ ಸಮಯದ ನಂತರ ರಾಮಣ್ಣ ಎಚ್ಚರಗೊಂಡನು. ಅವನು ಟೋಪಿಗಳ ಬುಟ್ಟಿಯನ್ನು ನೋಡಿದ. ಬುಟ್ಟಿ ಅರ್ಧ ಖಾಲಿಯಾಗಿತ್ತು. ಅವನು ಆಕಾಶದ ಕಡೆ ನೋಡಿದ. ಅಲ್ಲಿ ಮರದ ಮೇಲಿದ್ದ ಕೋತಿಗಳು ತಮ್ಮ ತಲೆಯ ಮೇಲೆ ಟೋಪಿಗಳನ್ನು ಹಾಕಿಕೊಂಡು ಕುಣಿದಾಡುತ್ತಿರುವುದನ್ನು ಕಂಡು ಅವನಿಗೆ ಆಶ್ಚರ್ಯ ಮತ್ತು ಕೋಪ ಎರಡೂ ಬಂದಿತು. ಓ, ಈ ದುಷ್ಟ ಮಂಗಗಳು ನನ್ನ ಟೋಪಿಗಳನ್ನು ತೆಗೆದುಕೊಂಡಿವೆ ಎಂದು ರಾಮಣ್ಣ ಜೋರಾಗಿ ಕೂಗಿದ. ಅವನು ಕೋತಿಗಳಿಗೆ ಟೋಪಿಗಳನ್ನು ಕೆಳಗೆ ಹಾಕುವಂತೆ ಸನ್ನೆ ಮಾಡಿದ ಕಲ್ಲುಗಳನ್ನು ಎಸೆಯುವುದಾಗಿ ಬೆದರಿಸಿದ. ಆದರೆ ಕೋತಿಗಳು ಇನ್ನಷ್ಟು ಗೇಲಿ ಮಾಡಿ ರಾಮಣ್ಣ ಏನು ಮಾಡುತ್ತಾನೋ ಅದನ್ನೇ ಅನುಕರಿಸಲು ಶುರು ಮಾಡಿದವು. ರಾಮಣ್ಣ ಕೈ ಎತ್ತಿದರೆ ಕೋತಿಗಳು ಕೈ ಎತ್ತಿದವು. ರಾಮಣ್ಣ ತಲೆ ಕೆರೆದುಕೊಂಡರೆ ಕೋತಿಗಳು ತಲೆ ಕೆರೆದುಕೊಂಡವು. ರಾಮಣ್ಣನಿಗೆ ಒಂದು ಉಪಾಯ ಹೊಳೆಯಿತು. ಕೋತಿಗಳು ಅನುಕರಿಸುತ್ತಿವೆ ಎಂದು ಅರಿತ ರಾಮಣ್ಣ ನಿಧಾನವಾಗಿ ತನ್ನ ತಲೆಯ ಮೇಲಿದ್ದ ಟೋಪಿಯನ್ನು ತೆಗೆದು ನೆಲಕ್ಕೆ ಎಸೆದ. ಅವನು ಅಂದುಕೊಂಡಂತೆಯೇ ಆಯಿತು. ಕೋತಿಗಳು ಕೂಡ ರಾಮಣ್ಣನನ್ನೇ ಅನುಕರಿಸಿ ತಮ್ಮ ತಲೆಯ ಮೇಲಿದ್ದ ಎಲ್ಲಾ ಟೋಪಿಗಳನ್ನು ತೆಗೆದು ನೆಲಕ್ಕೆ ಎಸೆದವು. ತಕ್ಷಣ ರಾಮಣ್ಣ ಓಡಿ ಹೋಗಿ ಎಲ್ಲಾ ಟೋಪಿಗಳನ್ನು ಒಂದು ಬುಟ್ಟಿಯಲ್ಲಿ ತುಂಬಿಕೊಂಡು ಬುಟ್ಟಿಯ ಮುಚ್ಚಳವನ್ನು ದೃಢವಾಗಿ ಮುಚ್ಚಿ ಅಲ್ಲಿಂದ ಹೊರಟನು. ಕೋತಿಗಳು ಟೋಪಿಗಳಿಲ್ಲದೆ ಕೇವಲ ಕೇಕೆ ಹಾಕಿ ಸುಮ್ಮನಾದವು. ರಾಮಣ್ಣ ತನ್ನ ಬುದ್ಧಿವಂತಿಕೆಯಿಂದ ಟೋಪಿಗಳನ್ನು ಮರಳಿ ಪಡೆದು ಸಂತೋಷದಿಂದ ತನ್ನ ಹಾದಿ ಹಿಡಿದನು.